ಮಾಧವ ಮುರಾರಿ ಪರಮಾತ್ಮ ದರುಶನವಾನಿ ತೋರೆಯ ದೇವಾ ದರುಶನವಾನಿ ತೋರೆಯ ದರುಶನವಾನಿ ತೋರೆಯ ದೇವಾ ದರುಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಮಾಧವ ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮದಯಾಕರ ಕೊಡು ಎನಗ ಭಯವ ಪರಮದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿದೆವಯ್ಯ ಜೀವವು ನೀನೆಂದು ನಂಬಿದೆನಯ್ಯ ಕರುಣಾಳು ಕೃಪೆ ತೋರಿ ಕನ್ನಿಕರಿಸೋ ದೇವಾ ಪರಮಾತ್ಮ ಕರುಣಾಳು ಕೃಪೆ ತೋರಿ ಕನ್ನಿಕರಿಸೋ ದೇವಾ ದರುಶನವಾನಿ ತೋರೆಯ ದೇವಾ ದರುಶನವಾನಿ ತೋರೆಯ ಹನುಗಾಲವು ನಿನ್ನನ್ನು ಸ್ಮರಣೆಯನ್ನು ಮಾಡುತ್ತಿರುವ ನಾನೇ ಧನ್ಯನು. ಅಣ್ಣನಾದ ಸುಯೋಧನನು ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವನು. ಆತನಿಗಿಂತ ಮೊದಲು ನಾನು ದ್ವಾರಕೆಗೆ ಹೊರಟು ಪರಮಾತ್ಮನ ದರ್ಶನವನ್ನು ಪಡೆಯುವೆನು. ಅರಣ್ಯವಾಸವ ಅವನಾಜ್ಞಾನುಸಾರತಿ ಅರಣ್ಯವಾಸವ ಅವನಾಜ್ಞಾನುಸಾರತಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಆನಂದದಿ ನಾವು ಕಳೆದೆವು ದೇವಾ ಪಾಮರನಾದ ಪಾಂಡವರಿಗೆ ನೀ ಪಾಮರನಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಕರುಣಾಳು ಕೃಪೆ ತೋರಿ ಕನ್ನಿಕರಿಸೋ ದೇವಾ ಕರುಣಾಳು ಕೃಪೆ ತೋರಿ ಕನ್ನಿಕರಿಸೋ ದೇವಾ ದರುಶನವಾನಿ ತೋರೆಯ ದೇವಾ ದರುಶನವಾನಿ ತೋರೆಯ ಏ ಕೃಷ್ಣ ಮಾಧವ ಮಾಧವ ಮಧುಸೂದನ
ಮಾಧವ ನಿನ್ನ ನಾಮಾಮೃತವ ಅನುದಿನ ಮಾಡ್ಬೇನು ದಯ ತೋರೋರಿಯೇ ಮಾಧವ ನಿನ್ನ ನಾಮಾಮೃತವ ಅನುದಿನ ಮಾಡ್ಬೇನು ದಯ ತೋರೋರಿಯೇ ಎಂದಿಗೆ ನಿನ್ನಯ ದರ್ಶನ ಭಾಗ್ಯವೋ ಎಂದಿಗೆ ನಿನ್ನಯ ದರ್ಶನ ಭಾಗ್ಯವು ನಿನಗಾಗಿ ನಾನು ಓಡೋಡಿ ಬಂದೆ ನಿನಗಾಗಿ ನಾನು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ನಾ ಮೊರೆ ಕೇಳಿಸದೇನು ದೀನರ ಸಲಹುವ ದಾನವ ವೈರಿ ದಾನವ ಮಾಡ್ಬೇನು ದಯ ತೋರೋರಿಯೇ ದೀನರ ಸಲಹುವ ದಾನವ ವೈರಿ ದಾನವ ಮಾಡ್ಬೇನು ದಯ ತೋರೋರಿಯೇ ಎಂದಿಗೆ ನಿನ್ನಯ ದರ್ಶನ ಭಾಗ್ಯವೋ ಎಂದಿಗೆ ನಿನ್ನಯ ದರ್ಶನ ಭಾಗ್ಯವು ನಿನಗಾಗಿ ನಾನು ಓಡೋಡಿ ನಿನಗಾಗಿ ನಾನು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ನಾ ಮೊರೆ ಕೇಳಿಸದೆ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟು ಜಾಗೃತಿಯಿಂದ ನಿರ್ವಹಿಸುತ್ತಿರನು ಅನುದಿನವೂ ಅನುಗಾಲವೂ ಆತನ ಸನ್ನಿಧಿಯಲ್ಲಿರುವ ನಾವೇ ಧನ್ಯರು ಏನಿ ಭವ್ಯ ಭವನದ ಶೃಂಗಾರ ವೈಭವ ಏನಿ ಭವನದ ಪೊರೆಯೋ ಏನಿ ಭವನದ ಪೊರೆಯೋ ಕರಕೌಶಲ್ಯಕ್ಕೆ ಸಾಕ್ಷಿಯಂತಿಗುದೈ ಕರಕೌಶಲ್ಯಕ್ಕೆ ಸಾಕ್ಷಿಯಂತಿಗುದೈ ನಂದಗೋಪನ ಭವನ ನಂದಗೋಪನ ಭವನ ಮಾಧವ ನರ
ಮನಕ್ಕೆ ಮೋದಗೊಳಿಪುದು ಓ ಜಗದೊಳಿದಕ್ಕೆ ಸೋಟಿಕೊಂಡನು ಫಲೆ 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 ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಓ ಜಗದೊಳಿದಕ್ಕೆ ಸೋಟಿಕೊಂಡನು ಫಲೆ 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 ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು ಕಂಬಗಳು ಕಳಸಗಳು ನೀಲ ಪಚ್ಚ ಮುತ್ತುಗಳು ಕಂಬಗಳು ಕಳಸಗಳು ನೀಲ ಪಚ್ಚ ಮುತ್ತುಗಳು ಗೋಮೇಧಿಕ ಪುಷ್ಯರಾಗ ವೈಡೂರ್ಯದ ಆಭರಣ ಗೋಮೇಧಿಕ ಪುಷ್ಯರಾಗ ವೈಡೂರ್ಯದ ಆಭರಣ ಚಿನ್ನದ ಕಳಸಗಳು ಥಳಥಳನೆ ಹೊಳೆಯುವವು ಚಿನ್ನದ ಕಳಸಗಳು ಥಳಥಳನೆ ಹೊಳೆಯುವವು ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಓ ಜಗದೊಳಿದಕ್ಕೆ ಸಾಟಿಕೊಳ್ಳಲು ಫಲೆ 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 ಮಾಧವನ ಹರಮನೆಯೋ ಎನಿತು ರಮ್ಯವೋ ಶ್ರೀಧರನ ಭವನವಿದು ಅತಿ ನಿಗೂಢವೋ ಮಾಧವನ ಹರಮನೆಯು ಎನಿತು ರಮ್ಯವೋ ಶ್ರೀಧರನ ಭವನವಿದು ಅತಿ ನಿಗೂಢವೋ ಎತ್ತಲು ನೋಡುತ್ತಿರೆ ಮುತ್ತಿನ ಪಲ್ಲಕ್ಕಿಗೆ ಎತ್ತಲು ನೋಡುತ್ತಿರೆ ಮುತ್ತಿನ ಪಲ್ಲಕ್ಕಿಗೆ ಚಿತ್ತಕ್ಕೆ ಉದವನು ಬೀರುತ್ತಲಿರುವುದು ನೋಡಲು ಚಿತ್ತಕ್ಕೆ ಬುಧವನು ಬೀರುತ್ತಲಿರುವುದು ನೋಡ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಓ ಜಗದೊಳಿದಕ್ಕೆ ಸೋಟಿಕೊಂಡನು ಫಲೆ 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 ಏರಿ ಭವ್ಯ ಭವನದ ಶೃಂಗಾರ ವೈಭವ ಏನಿ ಭವನದ ಕಲಾಕೃತಿ ಅಬ್ಬಾ ಎಂದೂ ಇಲ್ಲದಂತ ವಿಚಿತ್ರ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗಿನಿಂದ ಕಂಗೊಳಿಸುತ್ತಿರುವುದಲ್ಲ ಶ್ರೀರಂಗನ ಅರಮನೆ. ಎತ್ತ ನೋಡಿದರತ್ತ ಮುತ್ತು ರತ್ನಗಳನ್ನಿತ್ತು ಕೆತ್ತಲ್ಪಟ್ಟಂತಹ ಸಾಲುಗಂಬಗಳ ಸೊಬಗೇನು, ಸೌಂದರ್ಯವೇನು, ದೃಷ್ಟಿ ಬೀರಿದೊಡನೆಯೇ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆಯರು ನಾಟ್ಯವಾಡುವ ಮಹೇಂದ್ರನ ಭವನವೇ, ಅಥವಾ ಬಯಸಿ ಬಂದ ಬಂಧುಗಳಿಗೆ ಭಾಗ್ಯದ ಬಾಗಿಲನ್ನ ಬಿಚ್ಚಿ ಬೆರಗುಗೊಳಿಸುವಂತಿರುವ ಈ ಮಾಯಾ ಮಂದಿರವನ್ನ ಕಂಡ ಕ್ಷಣ ನನ್ನ ಮನವು ಮೋಡಗಳು ಕರಗಿ ಮಳೆಗೆರೆದಂತೆ ಭಾಸವಾಗುತ್ತದೆ. ಓ ಶಿಲಾಬಾಲಕಿ, ಏನಿ ಶಿಲಾಬಾಲಕಿಯರ ಭಾವಭಂಗಿ, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟ ಬೀರಿ ಸುತ್ತ ಶರೀರವನ್ನೇ ಬೆಳೆದೆಬ್ಬಿಸಿ ಅರಬೆತ್ತಲೆ ಶರೀರವನ್ನೇ ತೋರುವ ಈ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟ
ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆಯಂತಹ ನಾಸಿಕ, ಮಧುಚಂದ್ರನ್ನೇ ಮೋಹಿಸುವಂತಹ ಮಂದಹಾಸ, ಅವಳದಂಥ ಹದರಗಳು, ಬಳ್ಳಿಯಂತೆ ಬಳಿಕೆ ಆಡುವ ನಡು. ಇವರನ್ನ ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೇ ಎನ್ನುವ ಭ್ರಮೆ. ಹಲೋ, ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರು ನಂದನ. ಕುರುವಂಶ ಕುರು ತಿಲಕ ಕೌರವೇಶ್ವರ, ಕುರುವಂಶ ಕುರು ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುರು ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ಭಲೆ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ ಸ್ವಾಗತ ಕುರು ನಂದನ. ಕರದೊಳು ಗದೆಯಂ ಪಿಡಿದಿಹ ವೀರ, ಶರೀರವು ಮದಿಸಿದ ಹುಲಿಯಾಕಾರ. ಕರದೊಳು ಗದೆಯಂ ಪಿಡಿದಿಹ ವೀರ, ಶರೀರವು ಮದಿಸಿದ ಹುಲಿಯಾಕಾರ. ಹುಲಿ ಮೀಸೆಯ ದೊರೆ ಈ ಸರದಾರ, ಹುಲಿ ಮೀಸೆಯ ದೊರೆ ಈ ಸರದಾರ. ಹುಲಿ ಮೀಸೆಯ ದೊರೆ ಈ ಸರದಾರ. ಹುಲಿ ಮೀಸೆಯ ದೊರೆ ಈ ಸರದಾರ. ನಡೆಯುವ ಭಂಗಿಯು ಬಹು ಗಂಭೀರ, ನಡೆಯುವ ಭಂಗಿಯು ಬಹು ಗಂಭೀರ, ನಡೆಯುವ ಭಂಗಿಯು ಬಹು ಗಂಭೀರ. ನಡೆಯುವ ಭಂಗಿಯು ಬಹು ಗಂಭೀರ. ಸ್ವಾಗತ ಕುರು ನಂದನ,
ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಕುರುನಂದನ. ಕುರುನಂದನ. ಏನು ನನಗೇನಾದರೂ ಮತಿಭ್ರಮೆಯೇ? ಇಲ್ಲ ಕನಸೆ? ಆಹಾ ಇದೆಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ, ನಿನ್ನೀ ಮಾಯಾ ಮಂದಿರವನ್ನ ಕಂಡು ಬೆಚ್ಚಿ ಬೆರಗಾಗುವನಲ್ಲ ಈ ಛಲದಂಕಮಲ್ಲ ಕೌರವೇಶ್ವರ. ನವಕಂಡ ಭೂಮಂಡಲಾಧಿಪ ಮಣಿಮುಕಡ ವಿಭ್ರಮದಿಂದ ನಿರಂತರ ನಿಜಪಾದ ಪುರಸ್ಕೃತನಾಗಿ ಅರಿವೀರ ಚಂಡ ನಿರ್ಮೂಲನ ದೋರ್ದಂಡ ಬಲಪಂಡಿತನಾಗಿ ದಿಗ್ದಿಗಂತೇಶಾಭಿರಾಜಿತ ಛಾತ್ರವ ಭಯಂಕರ ಸಾಮ್ರಾಜ್ಯಧಿಪನಾದ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರವರ್ತಿಯಾದ ನನ್ನರ ಮನೆಗಿಂತಲೂ ಮಾಧವನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಕೂಡದು ಸಾತ್ಯಕಿ. ಕೃಷ್ಣನೆಲ್ಲಿರುವನು? ಕೌರವೇಶ್ವರ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವರು. ಮಲಗಿರುವನು ಕೃಷ್ಣನು. ಏನು ಆಡಂಬರ! ವಸಂತ ಕುಸುಮಾಗ್ರಣಿತ ಕುಸುಮಕರ ಸುಗಂಧ ಸುಪರಿಮಳ ಸುವಾಸನೆಯ ಕಂಪಿನಿಂದ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ದ್ವಾರಕಾ ನಗರದ ಅರಸ ನಂದಗೋಪಾಲನು ಹಗಲು ನಿದ್ರೆಯಲ್ಲಿ ಮಗ್ನನಾಗಿರುವ ರಹಸ್ಯಕ್ಕೆ ಏನೋ ಒಂದು ಕಾರಣವಿರಲೇಬೇಕು, ಅಲ್ಲವೇ ಸಾತ್ಯಕಿ? ನನಗೂ ಹಾಗೆ ತೋರಿಸುವುದು ಸುವೇದನ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಕುಳಿತುಕೊಳ್ಳುವೆನು ಸಾತ್ಯಕಿ. ಆದರೆ ನಿನ್ನಲ್ಲಿ ನನ್ನದೊಂದು ಮಾತಿದೆ. ಅದೇನದು? ಇಂದಿನಿಂದ ಪಾಂಡವರಿಗೂ ನಮಗೂ ಘೋರವಾದ ಯುದ್ಧವು ಖಂಡಿತವಾಗುತ್ತಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲುವೆಯಾ? ಅದಕ್ಕೆ ನನ್ನಿಂದ ಉತ್ತರಿಸಲು ಸಾಧ್ಯವಿಲ್ಲ ಕೌರವೇಶ್ವರ. ನಾವು ಶ್ರೀಕೃಷ್ಣನ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮ ಎಲ್ಲಿರುವರೋ ನಾವು ಅಲ್ಲೇ ಇರುವೆವು. ಸಂದೇಹವೇನಿದೆ ಬಿಡು ಸಾತ್ಯಕಿ. ನಿರಾಶೆಯನ ನಿದ್ರೆ ಮುಗಿದ ಬಳಿಕ ಕಪಟ ನಾಟಕ ಚತುರತೆಯ ರಹಸ್ಯ ಎಂಥಾದರೂ ಚಿಂತೆ ಇಲ್ಲ. ಇದು ಪಣತೊಟ್ಟ ಸಂದರ್ಭವಾದ್ದರಿಂದ ಶುದ್ಧ ತಾಮಸನ ಗುಣ. ನಿಧಾನವಾಗಿ ಎಚ್ಚರವಾಗಲಿ. ಚಂದ್ರಕುಲ ಚಕ್ರೇಶ್ವರನಾದ ನಾನು ಗೋಪಾಲನ ಪಾದದಡಿಯಲ್ಲಿ ಅಸಂಭವ ಅಪಮಾನಕರ ಕುರುಕುಲಕ್ಕೆ ಗೌರವ. ನನಗೆ ಯೋಗ್ಯವಾದ ಪೀಠ ಸದಾ ನಿನ್ನ ಅಭಯಂ ನಿರಂತರ ಪೂರೆದಯದಸಿ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ಪೂರೆದಯದಸಿ ವಾಸುದೇವಂ. ಸದಾ ನಿನ್ನ ಅಭಯಂ
ದೀನ ಬಂಧು ನಿಗಮಾಗಮ ಸಿಂಧು ದೀನ ಬಂಧು ನಿಗಮಾಗಮ ಸಿಂಧು ಅಗಣಿತ ಗುಣಗಣ ಹರಿಕುಲ ಮರ್ದನ ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ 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 ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿತ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪುರೆ ಸಿಂಧು ಶಯನ ಅರವಿಂದ ನಯನ ಪುರೆ ಸದಾ ನಿನ್ನ ಅಭಯಂ ನಿರಂತರ ಪೂರೆ ದಯತೆ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಕನು? ಪಾರ್ಥ, ಇನ್ನೆಲ್ಲಿ ನಿನ್ನ ಪ್ರಾಣಸಕ? ಏಕೆ ಸಾತ್ಯಕಿ, ಏನಾಯಿತು? ನನಗದನ್ನು ತೋರಲು ಸಾಧ್ಯವಿಲ್ಲ, ನೀನೇ ನೋಡು. ಓಹೋ, ಅಣ್ಣನಾದ ಸುಯೋಧನನು ನನಗಿಂತ ಮೊದಲೇ ದ್ವಾರಕಿಯಲ್ಲಿ. ಪಾರ್ಥ, ನಿನ್ನ ಹಾಲಸ್ಯ ಪೌರುತ್ಯ ಫಲವಾಗಿ ಇಂದು ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದನು. ಇದೆಂತ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುದಾದರೂ ಹೇಗೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠರನು ತನ್ನ 4 ಸಹೋದರರು ಪಾಂಚಾಲಿಯ ಸಹಿತ ಮತ್ತೊಂದು ಸಾರಿ ಚಿರುದಿನದ ಸಲುವಾಗಿ ವನವಾಸಕ್ಕೆ ತೆರಳಿದನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದೆ ಎಂದು ಕೇಳಿ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು ಪಾರ್ಥ. ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರೆಯುತ್ತದೆ ಸುಯೋಧನ. ಫಲಗಳ ವರಪ್ರಸಾದ ಸಂಪೂರ್ಣ ಸದಾವಕಾಶ ಕಲ್ಪಿಸಿದ್ದಾದ್ದರಿಂದ ಭರತ ಕಂಡ ಸ್ವತಂತ್ರ ಅಧಿಕಾರ ಬಲವಂತವರಿಗೆ ಮಾತ್ರ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇನು, ಹಲವಾರು ರಾಜರುಗಳ ಸಹಾಯ ಸಹಕಾರಗಳು ನಮಗೆ ಸಿಗುವುದು. ನಾನು ಬಂದಿತ್ತು ಈ ಮಹಿಮಾ ಮೂರ್ತಿಯ ಪಥದಡಿಯಲ್ಲಿ ಕುಳಿತು 4 ಹಿತ ನುಡಿಗಳನ್ನು ಕೇಳುವ ಇಚ್ಛೆಯಿಂದ. ಸರಿ, ನೀನದಾವ ಇಚ್ಛೆಯಿಂದಾದರೂ ಬಾ. ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬೀಳುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವನ್ನು ಹರಿಯುತ್ತಿರುವುದನ್ನು ನಾನಿನ್ನು ಮರೆತಿಲ್ಲ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗೃತಿಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನಡೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತವನ್ನು ಕೊಡು. 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗಭಯವನಿಟ್ಟ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು.
ಲೀಲೆ ದೀನ ದಯಾಳು ಶೀಘ್ರದಿನ್ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಪರಮಾತ್ಮ ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಓ ಸಿಂಧು ಶಯನ ಅಗಗಳನ ಜಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು, ಅಗಗಳನಗೆ ಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಪರಮಾತ್ಮ ವಾಸುದೇವ, ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೆ ಈ ಜಗವ ಬೆಳಗಿದೆ. ಪರಮಾತ್ಮ ವಾಸುದೇವ, ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೆ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಅಕ್ಷಯ ಕರಿಸಿ ಮೋಕ್ಷವ ನೀಡಿದ ತಂದೆ, ಭೃಗು ಮುನಿ ದರ್ಪವ ಅಕ್ಷಯ ಕರಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಪಾಂಡವರ ಆರಾಧ್ಯವರಣ್ಯ, ಬ್ರಹ್ಮಾಂಡೋದಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರಣ್ಯ, ಬ್ರಹ್ಮಾಂಡೋದಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು, ತ್ವರಿತದಿ ಬಂದು ಕಾಯ್ದು ನೀನೆಂದು ಇಂತು ಮೌನವೇ ಜನಾರ್ದನ, ತ್ವರಿತದಿ ಬಂದು ಕಾಯ್ದು ನೀನೆಂದು ಇಂತು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಓ ಸಿಂಧು ಶಯನ ಸುಂದರ ವದನ, ಏಳು ಜನಾರ್ದನ. ಕೊಡಿ ಕೊಡಿ, ಒಂದು ನಿಮಿಷ. ಯಾರು? ಅರ್ಜುನ, ಪರಮಾತ್ಮ ಯಾವಾಗ ಬಂದೆ? ಬಂದವನು ಸಮಾಚಾರವೇನು?
ಚೇಚೆ, ಈ ಚರಣದಡಿಯಲ್ಲೇಕೆ ಕುಳಿತ ಪಾರ್ಥ? ಆ ಪಾರ್ಶ್ವಗಳಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ತಮ್ಮ ಚರಣದಡಿಯೇನೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ಭಾವ ಕೊಡಿ ಕೊಡಿ. ವಾಸುದೇವ ಯಾರು? ಕುರುಚಕ್ರೇಶ್ವರ. ಹೋ ಭಾವ, ಯಾವಾಗ ಬಂದೆ? ಸಮಾಚಾರವೇನು? ನೀವೆಲ್ಲರೂ ಸೌಖ್ಯವೇ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಭಾವ ಭಾಮ ರಮಣ, ಈ ನಿನ್ನ ಹೊಗಳಿಕೆಯ ಸ್ತೋತ್ರ ಬರೀ ಪಾತ್ರಾಭಿನಯದ ನಾಟಕವೆಂದು ನಾನು ಚೆನ್ನಾಗಿಯೇ ಬಲ್ಲೆ. ನಾನು ಬಂದು ಬಹಳ ಸಮಯವಾಗಿದ್ದರೂ ಎಚ್ಚರನಾಗದಿದ್ದ ನೀನು ಅದೇ ಅದೇ ನಿನ್ನ ಪ್ರಾಣ ಮಿತ್ರನಾದ ಪಾರ್ಥನು ಬಂದೊಡನೆ ಜಾಗೃತನಾದೆಯಲ್ಲ. ಆಹಾ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಹಾ, ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವಾದರೂ ಏನು? ಕೌರವ ಪಾಂಡವರ ಭೀಕರ ಸಂಗ್ರಾಮ. ಕೃಷ್ಣ, ಕೌರವ ಪಾಂಡವರ ಭೀಕರ ಸಂಗ್ರಾಮ ಬರದಿಂಸಾಗಿರ್ಪುದೇ. ವಹಿಸುವುದು ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ. ಸಂತಸದಿಂಬರ್ಪುದೇ ಮಾಧವ. ಮಾಧವ ಕೃಷ್ಣ, ಮೋರ್ಗರೆವ ಕಾಡ್ಗೆ ನೆಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲುವಂತೆ ಪ್ರಾರ್ಥಿಸಲು ನಾನು ನಿನ್ನ ಬಳಿಗೆ ಬಂದಿರುವೆನು. ಇದಕ್ಕೆ ನಿನ್ನ ಉತ್ತರವೇನು ಮುಕುಂದ? ಏನು, ಪಾಂಡವರಿಗೂ ನಿಮಗೂ ಯುದ್ಧವೇ? ಸುಯೋಧನ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಸುಯೋಧನ, ಇಷ್ಟ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಕೋ ನಿರಾಸೆ. ಸುಯೋಧನ, ಅರ್ಜುನ, ಪರಮಾತ್ಮ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ. ಕೌರವ ಲಾಭವ್ಯಾರಿಗೋ. ಅರ್ಜುನ, ಪರಮಾತ್ಮ,
ಬೆಸಗಿ ಭರತ ಭೂಮಿಯಾಳ ಬಯಸಿ ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ ಬಂಧು ಬಳಗರಾತದಿಂದ ಬಂಧು ಬಳಗರಾಟದಿಂದ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಕೌರವ ಲಾಭ ವ್ಯಾರಿಗೋ ಸುಯೋಧನ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನ ಕೇಳಿ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಇದೆ. ಮೊದಲು ಈ ನಿನ್ನ ಉಪದೇಶವನ್ನ ಬಿಟ್ಟು ಇಲ್ಲಿಗೆ ಬಂದಿರುವ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸಿಕೊಂಡ. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿನ್ನ ಅಣ್ಣನಾಡುತ್ತಿರುವ ಮಾತುಗಳನ್ನ? ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುವುದು? ಹೌದು ಜನಾರ್ದನ. ಇಂತಹ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಅದು ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ಪಕ್ಷಪಾತ ಅಸಂಭವ. ವಿಶ್ವಕಂಟಕರನ್ನ ಕೊಂದ ಸುದರ್ಶನ ಚಕ್ರಧಾರಿಯ ಶಕ್ತಿ ಸಾಮರ್ಥ್ಯವನ್ನು ಪ್ರಾರಂಭಿಸಲು ಮತ್ತೆ ಸದಾವಕಾಶ. ಮೊದಲು ಇಲ್ಲಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು ಮುಕುಂದ. ಸುಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲವಯ್ಯ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಈ ಪಾರ್ಥನನ್ನು ಕಂಡೆ. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದದ್ದನ್ನು ಪಡೆದುಕೊಳ್ಳುವ ಅಧಿಕಾರ ನಿನಗಿಂತಲೂ ಮೊದಲು ಆತನಿಗಿದೆ. ಈಗ ಕೇಳಿ, ನೀವು ವೀರವರಿಗೂ ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ನನ್ನಣ್ಣ ಬಲರಾಮ ಸಹಿತ ಯಾದವರ ಅಕ್ಷೋಹಿಣಿ ಸೈನ್ಯವೇ ಒಂದು ಕಡೆ, ನಿರಾಯುಧನು ನಿರಸ್ತ್ರನು ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗ್ಯಾವುದು ಬೇಕು ಪಾರ್ಥ? ತಮ್ಮನ್ನೇನೆ ಅಪೇಕ್ಷಿಸುತ್ತದೆ. ಯುದ್ಧ ವಿಮುಖನು, ನಿರಸ್ತ್ರನು. ಈತನಿಂದ ನಮಗಾಗಬೇಕಾದ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನ ನೀನೇ ವಹಿಸಿಕೊ. ನನಗೆ ಗುರುದೇವ ಬಲರಾಮರ ಸಹಿತ ಯಾದವಾಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕಿರಲಿ. ಭಲೆ ಭಲೆ ಕೌರವೇಶ್ವರ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಪಡೆದುಕೊಂಡೆ. ನಡಿ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಈ ನಿನ್ನ ಕಂಠ
ಕಣ್ಸನ್ನೆಯ ಚತುರತೆಯನ್ನ ನಾನೇನು ಹರಿಯದವನೆಂದು ಭಾವಿಸಿದೆಯ ಮುಕುಂದ? ಆ ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಇಷ್ಟ ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾಗ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯು ತಾಂಡವ ಪ್ರಳಯ ಮೃತ್ಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಳ್ ಆಯುಧವಂ ಧರಿಸದಿರೇ ಇಷ್ಟ ರಣದೋಳ್ ಆಯುಧವಂ ಧರಿಸದಿರೇ ಪಾಂಡವರಣದಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಆ ಆ ಕೃಷ್ಣ, ನೀನು ಕಪಟಿ ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ. ಅದರಲ್ಲಿಯೋ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಈಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ ಮುಕುಂದ? ಆದರೂ ಬಾಧಕವಿಲ್ಲ, ಕೇಳು ಕೃಷ್ಣ. ಯುದ್ಧರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ಆ ಮಾತು ನೀನು ಪಾಲಿಸಲೇಬೇಕು. ಮಾಡಿದ ಪ್ರತಿಜ್ಞೆಯನ್ನು ಮರೆಯುವುದುಂಟೇ ಸುಯೋಧನ? ನಡಿ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ನನ್ನ ನಿನ್ನ ಮುಂದಿನ ಭೇಟಿ ರಣಾಂಗಣದಲ್ಲಿ. ಆಗ ನೀನೇ ನೋಡುವೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲ ಎಂತಾಗುವುದೆಂದು. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಸಕನು ಭಗವಾನ್ ವಾಸುದೇವನು ನನ್ನ ಪಕ್ಷ ವಹಿಸಿದನು. ಈಗ ನನ್ನ ಯಾತ್ರೆ ಸಫಲವಾಯಿತು. ಎಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ. ಎಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ. ಬಿಚ್ಚು ಮನದಿನಿಂದ ಇಚ್ಛೆ ಪೂರೈಸಲು ಅಚ್ಯುತಾನಂದನಂ ಮೆಚ್ಚಿಸಲೇ. ಬಿಚ್ಚು ಮನದಿನಿಂದ ಇಚ್ಛೆ ಪೂರೈಸಲು ಅಚ್ಯುತಾನಂದನಂ ಮೆಚ್ಚಿಸಲೇ. ಸಿಂಧು ಶಯನೆ ನನ್ನ ರಥವೇರಿದೊಡೆ. ಸಿಂಧು ಶಯನೆ ನನ್ನ ರಥವೇರಿದೊಡೆ. ಸಿಂಧು ಶಯನೆ ನನ್ನ ರಥವೇರಿದೊಡೆ. ಒಂದು ಜಯದ ಪತಾಕೆಯನ ಪಾಂಡವರನ್ನು ದುರ್ಬಲರನ್ನೇಳುವ ಸುಂದರ ನಾಲ್ಗೆಯ ಪುಂಡರಿಸಿ. ಪಾಂಡವರನ್ನು ದುರ್ಬಲರನ್ನೇಳುವ ಪುಂಡರ ನಾಲ್ಗೆಯ ತುಂಡರಿಸಿ. ಕಂಡು ಗದೆಗಳಂದೊಗಳು ಕಂಡ ಕೌರವ
ಗುಂಡಿಗೆ ಸೀಳಿ ಗಂಡು ಗದೆಗಳಂಗೊಗಳು ಕೊಳ್ಳುವ ಚಂಡ ಕೌರವರ ಗಿಂಗೆ ಸೀಳಿ ಪಾಂಡವರ ತೋರ್ ಬಂದ ತರದನು ಭರತ ಖಂಡದಲ್ಲಿ ನಾ ಬೇಳ್ವೆವು ಪಾಂಡವರ ಧೋರ್ ತಂಡ ಪದದನು ಭರತ ಖಂಡದಲ್ಲಿ ನಾ ಬೇಳ್ವೆವು ಇಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ ಇಂದಿಗೆ ನಾದಮ್ಯನಾದೆವು. ಅರ್ಜುನ ಅರ್ಜುನ ಪರಮಾತ್ಮ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ? ಸ್ವಾಸ್ಥದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಓರೆಯನ್ನಾಶಿಸುವ ಮಂದಮತಿಗಳಂತೆ ಬಲರಾಮ ಸಹಿತ ಯಾದವರ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ವಿಮುಖನು ನಿರಾಯುಧನು ಆದ ನನ್ನನ್ನೇಕೆ ಕೇಳಿಕೊಂಡೇ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪದಭ್ರಷ್ಟನಿಗೆ ಮಾರ್ಗದರ್ಶಕನಾದ ನೀನು ನಿನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನ ವರದ ಹಸ್ತಗಳು ನನ್ನ ರಥದ ರಜ್ಜುಗಳನ್ನು ನೀಡಲಿ. ಆಗ ನಾನು ನೋಡುವನು, ಶತ್ರುಗಳು ನೋಡುವುದು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವೃಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ವಿಜಯ ನಾನರಿಯನೇ ನಿನ್ನ ಶೌರ್ಯ, ವಿಜಯ ನಾನರಿಯನೇ ನಿನ್ನ ಶೌರ್ಯ, ನಿನ್ನೊಳಿಯ ವಾತ್ಸಲ್ಯದಲ್ಲಿ ಪರಿ ನುಡಿದ ನುಡಿಯ, ನಿನ್ನೊಳಿಯ ವಾತ್ಸಲ್ಯದಲ್ಲಿ ಪರಿ ನುಡಿದ ನುಡಿಯ, ಆರ್ಯನೇ ನಿನ್ನ ವೀರ ಪ್ರಭಾವವ, ಆರ್ಯನೇ ನಿನ್ನ ವೀರ ಪ್ರಭಾವವ ಸಾಧಿಸು ಸಾಮರ್ಥ್ಯದಿ ಸಮರವ, ಸಾಧಿಸು ಸಾಮರ್ಥ್ಯದಿ ಸಮರವ ಭಾವ. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆ ನನ್ನ ನೇಲಿದೆ ಪಾರ್ಥ. ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇಕೆ? ಮಹಾದವ ನಿನ್ನಯ ದಯದಿ, ಮಹಾದವ ನಿನ್ನಯ ದಯದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಹಾದವ ನಿನ್ನಯ ದಯದಿ. ಕಾತರ ವೇತಕ್ಕೆ ವಿಜಯ, ವಿಜಯ ಕಾತರ ವೇತಕ್ಕೆ ವಿಜಯ, ಕರದೊಳು ಗಾಂಡಿರುವ ಹಿಡಿದಿಡಿಯೋ ದೃಢದಿ. ಅರ್ಜುನ, ಪರಮಾತ್ಮ, ಕರದೊಳು ಗಾಂಡಿರುವ ಹಿಡಿದಿಡಿಯೋ ದೃಢದಿ, ಹೆದೆಗೆಡದಿರು ಜೋಕೆ ಕಡುದೀರ ನೆನೆಸಿ. ಅರ್ಜುನ, ಪರಮಾತ್ಮ,
ಎದೆಗೆಡದಿರು ಜೋಕೆ ಕಡುದೀರ ನೀನೆನಿಸಿ ಕಾತರ ವೇತಕ್ಕೆ ವಿಜಯ ವಿಜಯ ಕಾತರ ವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನೇ ಪರಮಾತ್ಮ. ಅರ್ಜುನ ವಿಜಯಕ್ಕೆ ಕಾರಣ ಕರ್ತನು ನೀನೇ ವಿಜಯಕ್ಕೆ ಕಾರಣ ಕರ್ತನು ನೀನೇ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಪರಮಾತ್ಮ. ಅರ್ಜುನ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಕೊರೆವೆ. ಅರ್ಜುನ ಪರಮಾತ್ಮ. ಅನವರತವು ನಿನ್ನ ಬಿಡದಲೆ ಕೊರೆವೆ ಮನದನು ಮಾನವ ಪಾರ್ಥ ಫಲ್ಗುಣ ವಿಜಯ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಅರ್ಜುನ ಪರಮಾತ್ಮ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಭಯವೇತಕೆಯುಣ್ಣು ಸಾಧಿಸು ಕಾರ್ಯವ ಭಯವೇತಕೆಯುಣ್ಣು ಸಾಧಿಸು ಕಾರ್ಯ ಭಯವೇತಕೆಯುಣ್ಣು ಕಾತರ ವೇತಕೆ ವಿಜಯ ವಿಜಯ ಕಾತರ ವೇತಕೆ ವಿಜಯ ವಿಜಯ ಕೃಷ್ಣ ಪಾರ್ಥ ಕೃಷ್ಣ ವಿಜಯ ಅಂತೂ ಒಳ್ಳೆಯ ಮಾತುಗಳಿದ್ದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನಡೆ, ಇಲ್ಲಿ ನಡೆದ ಶುಭ ಸಮಾಚಾರವನ್ನ ಧರ್ಮ ಭೀಮಾದಿಗಳೇ ತಿಳಿಸಿ. ಧನ್ಯನಾದ ಅಡ ಧನ್ಯನಾದ ಯಾವ್ದು ಹೇಳೋದು? ಧನ್ಯನಾದ ಧನ್ಯನಾದ ಅದೇ ಗೊತ್ತಾಯ್ತು ಸರ್. ಆಡ ಯಾಕೋ ಕೇಶವ ನಿನ್ನಯ ಕರುಣೆ ಇರಲೋ
ಪರಮಾತ್ಮ ಕೇಶವ ನಿನ್ನಯ ಕರುಣೆ ಇರಲೋ ಸ್ನೇಹಿತನಂತೆ ನೀ ನನಗಿರಲು ನನಗೆ ಅಪಜಯ ಉಂಟೆ. ನೀ ನನ್ನ ಸಾರಥಿಯ ರೂಪವಂ ವಹಿಸುದೇ, ನೀ ನನ್ನ ಸಾರಥಿಯ ರೂಪವಂ ವಹಿಸುದೇ. ಬಂದು ಬೆಳಗಲಿ ಕೃಷ್ಣ ಕೃಷ್ಣ ಧನ್ಯನಾದೆ ಪ್ರಭು, ಧನ್ಯನಾದೆ, ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ, ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ, ಮಾನ್ಯನಾದೆ ನಿಂದು ತಮ್ಮ ತಪ ಕರುಣೆಯ ಬಲದಿ. ಮಾನ್ಯನಾದೆ ನಿಂದು ತಮ್ಮ ತಪ ಕರುಣೆಯ ಬಲದಿ, ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ. ಪರಮಾತ್ಮ ಪರಮಾತ್ಮ ಪರಿಪರಿಯ ಪರಿಭವದಿಂದ ದರೆಯಲಿ ನೊಂದೆವು ನಾವು ದೇವಾ. ಪರಮಾತ್ಮ ಪರಿಪರಿಯ ಪರಿಭವದಿಂದ ದರೆಯಲಿ ನೊಂದೆವು ನಾವು ದೇವಾ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನ ನೀಡುವೆ. ಪರಮಾತ್ಮ ಅರ್ಜುನ, ಪರಿಹರಿಸಿ ಕಾಯೋ ತಂದೆ, ಕಲನದಲ್ಲಿ ಶಿರವಾನ ನೀಡುವೆ. ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ. ಕದನದಲ್ಲಿ ಗುರುಪತಿ ಜಯವಾ, ಪರಮಾತ್ಮ ಕದನದಲ್ಲಿ ಗುರುಪತಿ ಜಯವ ಅದಗೆಡಿಸಿ ಗೆಲ್ಲುವ ತರುವ ನಾವು. ಪರಮಾತ್ಮ ಅರ್ಜುನ, ಕದನದಲ್ಲಿ ಗುರುಪತಿ ಜಯವ ಅದಗೆಡಿಸಿ ಗೆಲ್ಲುವ ತರುವ ನಾವು. ಮಾಧವನೇ ನೀಯನ ಗೊಲಿದು ಸಾರಥಿಯ ಭಾರವ ವಹಿಸುವೆಯ. ಪರಮಾತ್ಮ ಅರ್ಜುನ, ಮಾಧವನೇ ನೀಯನ್ನ ಗೊಲಿದು ಸಾರಥಿಯ ಭಾರವ ವಹಿಸುವೆಯ. ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ. ಮಾನ್ಯನಾದೆ ನಿಂದು ತಮ್ಮ ತಪ ಕರುಣೆಯ ಬಲದಿ, ಧನ್ಯನಾದೆ ನಾ, ಧನ್ಯನಾದೆ ನಾ, ಧನ್ಯನಾದೆ ನಾ.
ಸ್ವಾಮಿ ಪ್ರಿಯ ಬಾಬೇಗ ರಮಣ ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ ಬಾಬೇಗ ಬಾಬೇಗ ರಮಣ ಬಾಬೇಗ ಮನಮೋಹನ ಪ್ರಾಣೇಶ್ವರ ರುಕ್ಮಿಣಿ, ಸ್ವಾಮಿ ರುಕ್ಮಿಣಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತೆ. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು? ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ? ವಿಶ್ವ ಜಗತ್ತಿನಲ್ಲಿ ಈವರೆಗೂ ಎಲ್ಲಿಯೂ ನಡೆಯದಂತಹ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ ದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು? ಯುದ್ಧ ಯುದ್ಧ, ಅನಂತ ಪ್ರಳಯದ ಅಸೀಮ ಧ್ವಂಸ. ಪ್ರಾಣೇಶ್ವರ ರುಕ್ಮಿಣಿ, ಪ್ರೇಮ ಮೂರ್ತಿಯೆಂದೆನಿನ್ನ ನಮದಿಂದು ವಿಫಲವಾಯಿತೆ. ಪ್ರೇಮ ಮೂರ್ತಿಯೆಂದೆನಿನ್ನ ನಮದಿಂದು ವಿಫಲವಾಯಿತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ಸಮರದಂಡವಿಂದು ಧರಣಿ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ. ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ. ರುಕ್ಮಿಣಿ,
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾಗಿದೆ ಕಾಂತೆ ಧನ್ಯವಾಗಿದೆ ಕಾಂತೆ ಧನ್ಯವಾಗಿದೆ ಕಾಂತೆ ಧನ್ಯವಾಗಿದೆ ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ರುಕ್ಮಿಣಿ ಪ್ರಭು, ಮಾನವ ಲೋಕವನ್ನು ಈ ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿರಲೇಕೆ? ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಾರದೆ? ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಆಹಾ. ಪುರಾತನ ಹಳಿವೆ ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನ ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವನು. ಸ್ವಾಮಿ, ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ, ಅನಗ್ರ ಫಲಪುಷ್ಪಗಳನ್ನ ಜಗತ್ತಿಗೆ ಕೊಡುವುದು. ಸ್ವಾಮಿ, ರುಕ್ಮಿಣಿ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲಿರಿ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏನಿದೆ ಸ್ವಾಮಿ? ರುಕ್ಮಿಣಿ, ವ್ಯಾಕುಲವೇಕೆ ಈ ಭ್ರಾಂತಿ ಏಕೆ? ರುಕ್ಮಿಣಿ, ವ್ಯಾಕುಲವೇಕೆ ಈ ಭ್ರಾಂತಿ ಏಕೆ? ಬಿಡು ಚಿಂತೆಯನು ಪ್ರಿಯ ರೂಪಿಣಿ, ಬಿಡುತ್ತವೇಕೆ ಈ ಭ್ರಾಂತಿ ಏಕೆ? ರುಕ್ಮಿಣಿ, ಯುಗ ಯುಗದಲ್ಲೂ ಜನ್ಮವ ತಳೆದೆ. ರುಕ್ಮಿಣಿ, ಯುಗ ಯುಗದಲ್ಲೂ ಜನ್ಮವ ತಳೆದೆ. ಜಗದೋದ್ಧಾರಕ ನಾನೆನಿಸಿ ಯುಗ ಯುಗದಲ್ಲೂ ಜನ್ಮವ ತಳೆವೆ. ಧರ್ಮೋದ್ಧಾರಕ ನಾನೆನಿಸಿ ದುಷ್ಟರ ಶಿಕ್ಷಿಪೆ ಶಿಷ್ಟರ ರಾಕ್ಷಿಪೆ. ರುಕ್ಮಿಣಿ, ದುಷ್ಟರ ಶಿಕ್ಷಿಪೆ ಶಿಷ್ಟರ ರಾಕ್ಷಿಪೆ. ವ್ಯಾಕುಲ ಪಡದಿರು ನೀ ರಮಣಿ, ವ್ಯಾಕುಲ ಪಡದಿರು ನೀ. ವ್ಯಾಕುಲವೇಕೆ ಈ ಭ್ರಾಂತಿ ಏಕೆ? ಬಿಡು ಚಿಂತೆಯನು ಪ್ರಿಯ ರೂಪಿಣಿ. ವ್ಯಾಕುಲವೇಕೆ ಈ ಭ್ರಾಂತಿ ಏಕೆ? ಕೃತತೇತ್ರಾಯುಗದಿ ದ್ವೈತರನುರುಳಿಸಿ. ಕೃತತೇತ್ರಾಯುಗದಿ ದೈತ್ಯರನುರುಳಿಸಿ ಧರ್ಮೋದ್ಧಾರಕ ನಾನೆನಿಸಿ. ದ್ವಾಪುರ ಯುಗದಿ ಮದಿಸಿದ ಕೌರವನ. ದ್ವಾಪುರ
ದ್ವಾಪುರ ಯುಗದಿ ಮದಿಸಿದ ಕೌರವನ ಮದಗಡ್ಗಿಸುವೆನು ನಾ ರಮಣಿ ಮದವಡಗಿಸುವೆನು ನಾ ವ್ಯಾಕುಲವೇಕೆ ಈ ಭ್ರಾಂತಿಯೇಕೆ ಬಿಡು ಚಿಂತೆಯನು ವ್ಯಾಕುಲವೇಕೆ ಈ ಭ್ರಾಂತಿ ಏಕೆ ರುಕ್ಮಿಣಿ ಕಾಳ ಸರ್ಪವು ಕಚ್ಚಿದವರನ್ನ ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಆವಯವನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯವರ್ತಕ್ಕೀಗ ಅಂತಹ ಅವಸ್ಥೆಯುಂಟಾಗಿ ಅಭಿಮಾನ ಸುರಿಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡದೆ. ಅದನ್ನು ರಕ್ತರಸದಿಂದ ಸಂಪೂರ್ಣವಾಗಿ ನಾಶ ಮಾಡದೆ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡ ಇನ್ನಾದರೂ ನಿಲ್ಲಲಿ ಸ್ವಾಮಿ. ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ. ಪ್ರಾಣೇಶ್ವರ, ಅಂಬುದಿನಿದಿಂದುದಾಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿದಿಂದುದಾಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆಲ್ಲ ಹೃದಯ ರಂಗವ ಜಾದುಗೈದೆಲ್ಲ ಹೃದಯ ರಂಗವ ಮೋದದಿ ಸೆಳೆದ ಮೋದದಿ ಸೆಳೆದ ಅಂಬುದಿನಿದೆ ಕಡಲ ಮಡಿಲೆ ನೋಡಿ ಬಂದ ಕ್ಷಣ ನೋಡಿ ಮಾಡಿದಿರೆನ್ನ ಕುಡಿ ನೋಟದೆ. ಕಡಲ ಮಡಿಲೆ ನೋಡಿ ಬಂದ ನೋಡಿ ಮಾಡಿದಿರೆನ್ನ ಕುಡಿ ನೋಟದೆ. ಕಾಡಿ ಬೀಸಿಲ್ಲ ಹೃದಯ ಕಲ್ಲಂಗದೆ. ದೇವಿಯು ನಿನ್ನ ಭಾವ ನಿರ್ಮಿಸಿದಾತ ನವಗುಣದ ದಿಶದಿ ಭಾರ್ಗವೇ. ಭಾವ ದೇವಿಯು ನಿನ್ನ ಭಾವ ನಿರ್ಮಿಸಿದಾತ ನವಗುಣದ ದಿಶದಿ ಭಾರ್ಗವೇ. ಶಿವಸತಿ ಭವಾನಿಯೋ ಬ್ರಹ್ಮಣರ ಶಿವಗೇವಿಯೋ ಬ್ರಹ್ಮಣರ ಶಿವಗೇವಿಯೋ ನಿನ್ನ ರೂಪ ರಚನೆಗೈದ ಆಗುತ್ತದೆ ನಿಂತ ಬಳುವಳಿ ಚೆಲುವೆ. ನಿನ್ನ ರೂಪ ರಚನೆಗೈದ ಆಗುತ್ತದೆ ನಿಂತ ಬಳುವಳಿ ಚೆಲುವೆ. ಶುಭೋದಯದಿ ಸಿರಿದೇವಿಯ ಒಲಿಸಿದಲ ಶುಭೋದಯದಿ ಸಿರಿದೇವಿಯ ಒಲಿಸಿದಲ. ಬಂದೆಲ್ಲ ಬಂದಿಯೋಳಾನಂದ ಪಡಿಸು ಬಂದೆಲ್ಲ ಬಂದಿಯೋಳಾನಂದ ಪಡಿಸು. ಅಂಬುದಿನಿ ತುದಾಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆಲ್ಲ ಹೃದಯ ರಂಗವ ಜಾದುಗೈದೆಲ್ಲ ಹೃದಯ ರಂಗವ ಓದದಿ ಸೆಳೆದ ಸದವರ
ಮೋದದಿ ಸೆಳೆದ ಅಂಬುದಿನಿದೆಯು ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ ಆವ ದೈವನು ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ ಗೌರಿ ಮನೋಹರನು ಸುರಭಿ ಶುಭ